subscribe now and press the bell icon. Never miss an update. ಹಾಯ್ ಫ್ರೆಂಡ್ಸ್, ಮಣಿಪಾಲ್ ಕಿಚನ್ ಗ್ರಾಹಕರಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸ್ನೇಕ್ ಗಾರ್ಡ್ ಅಂದರೆ ಪಡವಲಕಾಯಿ ಅಂತ ಹೇಳ್ತಾರಲ್ಲ ಅದರದ್ದು ಕೂಟ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದು ಒಂದು ಬ್ಲ್ಯಾಂಡ್ ವೆಜಿಟೇಬಲು. ಇದಕ್ಕೆ ನೀವು ಎಷ್ಟು ಇದು ಮಸಾಲ ಎಲ್ಲ ಹಾಕ್ತಿರೋ ಅಷ್ಟು ಚೆನ್ನಾಗಾಗುತ್ತೆ. ಈಗ ಅರ್ಧ ಕಪ್ಪು 2 ಗಂಟೆ ನೆನೆಸಿರುವಂಥ ಕಡಲೆಬೇಳೆನ ಕುಕ್ಕರ್ಗೆ ಹಾಕ್ಕೊಳ್ಳಿ, ತೊಳೆದು 2 ಸತಿ. ಅದಕ್ಕೆ 1.5 ಕಪ್ ನೀರು ಹಾಕ್ಕೊಳ್ಳಿ. ಹಾಗೆ 3 ಕಪ್ಪು ಎಳೆಯದು, ಅದು ಬೀಜ ಎಲ್ಲ ಹಾಕಿದ್ದೀನಿ ನಾನು ಒಳಗಿಂದು, ಇದು ತಿರುಳೆಲ್ಲ ಹಾಕಿದ್ದೀನಿ, ಯಾಕಂದರೆ ಅದು ಹಾಕಿದರೆ ರುಚಿಯಾಗುತ್ತೆ. ತುಂಬ ಎಳೆದಿದೆ, ಎಳೆಯದ್ರಿಂದನೇ ಮಾಡಬೇಕಿದು, ಬೆಳೆದ್ಮೇಲೆ ಮಾಡಬಾರ್ದು. ಹೊರಗಡೆ ಸಿಪ್ಪೆ ಸ್ಕ್ರೇಪ್ ಮಾಡಿಕೊಂಡು ಸಣ್ಣಕ್ಕೆ ಕಟ್ ಮಾಡಿಟ್ಟಿರೋದು ಹಾಕಿದ್ದೀನಿ. ಅದಕ್ಕೆ ಹಾಗೆ ಒಂದೇ ಒಂದು ಕಟ್ ಮಾಡಿರುವಂಥ ಟೊಮೆಟೊ ಹಾಕ್ಕೊಳ್ಳಿ. ಹಾಗೆ ಅರ್ಧ ಕಪ್ಪು ಸಣ್ಣಕ್ಕೆ ಕಟ್ ಮಾಡಿರುವಂಥ ನೀರುಳ್ಳಿ ಹಾಕ್ಕೊಳ್ಳಿ. ಹಾಗೆ 8-10 ಬೆಳ್ಳುಳ್ಳಿ ಬಲ್ಬ್ಸ್ ಆರ್ ಪಾಟ್ಸ್ ಹಾಕ್ಕೊಳ್ಳಿ. ಹಾಗೆ 2 ಹಸಿಮೆಣಸಿನ್ಕಾಯಿ ಕಟ್ ಮಾಡಿರೋದು ಹಾಕಿದ್ದೀನಿ. ಸ್ವಲ್ಪ ಸ್ಪೈಸಿ ಇದೆ, ಯಾಕಂದರೆ ಬೇಳೆ ಗಿಳೆ ಹಾಕ್ಬಿಟ್ಟು ಸಿಹಿ ಸಿಹಿ ಆಗುತ್ತಲ್ಲ. ಅದಕ್ಕೆ 1/2 ಟೀಸ್ಪೂನು ಜಿಂಜರು ಗ್ರೇಟ್ ಮಾಡಿರೋದು. ಹಾಗೆ 1/2 ಟೀಸ್ಪೂನು ಜೀರಿಗೆ ಪೌಡ್ರು, 1 ಟೀಸ್ಪೂನು ಧನಿಯಾ ಪೌಡರು. ಇದು ಒಂದು ಯುನೀಕ್ ಕೂಟು ನೋಡಿ, ಮಾಡಿಬಿಟ್ಟು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಉಪ್ಪಿಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಅರಿಶಿನ ಪುಡಿ 1/2 ಟೀಸ್ಪೂನು, ಬ್ಯಾಡಗಿ ಮೆಣಸಿನ ಪುಡಿ 1 ಟೀಸ್ಪೂನ್ ಇಷ್ಟು ಹಾಕ್ಕೊಂಡು ಅದಕ್ಕಿವಾಗ ಒಳ್ಳೆ ಒಂದು ಮಿಕ್ಸ್ ಕೊಡಿ ಚೆನ್ನಾಗಿ. ಇಷ್ಟೆಲ್ಲ ಹಾಕಿದ್ದೀವಲ್ಲ, ಒಂದು ಮಿಕ್ಸ್ ಕೊಡಿ. ಈಗ ಕುಕ್ಕರ್ದು ಮುಚ್ಚಳ ಮುಚ್ಚಿಬಿಟ್ಟು ಸಾಫ್ಟ್ ಆಗೋ ತನಕ ಮೇ ಬಿ 12-15 ನಿಮಿಷ ಬಿಸಿಲು ಕೊಡಬೇಕಂತಿಲ್ಲ, ಸಿಮ್ಮಲ್ಲಿ ಇಟ್ಬಿಟ್ಟು ಕುಕ್ ಮಾಡಿ. ಈಗ ನೋಡಿ, ಆದಮೇಲೆ ಮುಚ್ಚಳ ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಎಲ್ಲ ಇದಾಗಿ ಕುಕ್ಕಾಗಿ ಬಂದುಬಿಟ್ಟಿದೆ ನೋಡಿ. ಹಿಂಗೆ ಆಮೇಲೆ ಪ್ಯಾನ್ಗೆ ಹಾಕಿದ್ಮೇಲೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಕುಕ್ಕಾಗಿದೆ ಎಲ್ಲ. ಈಗ ಅದಕ್ಕೆ ಮಸಾಲೆ ತಯಾರು ಮಾಡೋಣ. 1/2 ಕಪ್ಪು ಫ್ರೆಶ್ ಕೊಕೊನಟ್ಟೆ ಹಾಕ್ಕೊಳ್ಳಿ, ಯಾವತ್ತೂ ಈ ಕೂಟಿಗೆಲ್ಲ ಇಲ್ಲದ್ರೆ ಚೆನ್ನಾಗಾಗಲ್ಲ. ಮತ್ತು 1 ಟೀಸ್ಪೂನು ಸೋಪ್ ಕಾಳು ಅಂದರೆ ಫೆನಲ್ ಸೀಡ್ಸ್, ಸ್ವಲ್ಪ ನೀರು ಹಾಕಿಬಿಟ್ಟು ಒಂಥರ ಗಟ್ಟಿ ಚಟ್ನಿ ಹಾಗೆ ರುಬ್ಕೊಳ್ಳಿ, ಪಲ್ಸ್ ಮಾಡ್ಕೊಳ್ಳಿ. ಇದನ್ನು ಮುಚ್ಚಳ ಮುಟ್ಬಿಟ್ಟು ಪಲ್ಸ್ ಮಾಡಿ, ಆವಾಗ ಗಟ್ಟಿ ಚಟ್ನಿ ಆದಾಗೆ ಆಗುತ್ತೆ. ಈಗ ಅದನ್ನು ಪ್ಯಾನ್ಗೆ ಹಾಕಿ ಇಟ್ಟಿದ್ದೀನಿ ಕುಕ್ಕರಲ್ಲಿ ಬೆಂದಿದ್ದನ್ನು ನೋಡಿ, ಒಂದು ಬೇಳೆ ಕೂಡ ನಿಮಗೆ ಕಾಣಲ್ಲ, ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಮಸಾಲೆನ ಅದಕ್ಕೆ ಹಾಕ್ಕೊಳ್ಳಿ ಪ್ಯಾನ್ಗೆ, ಮತ್ತು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಡಿ. ಮಸಾಲೆ ಹಾಕಿದ್ದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡಿ, ಆಯ್ತಲ್ಲ. ಈಗ ನೀರೆಷ್ಟು ಬೇಕೋ ಸ್ವಲ್ಪ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮತ್ತೊಂದು ಮಿಕ್ಸ್ ಕೊಡಿ. ಈಗ ಅದನ್ನು ಕವರ್ ಆ್ಯಂಡ್ ಕುಕ್ ಮಾಡಿ 3 ನಿಮಿಷ ತನಕ ಲೋ ಫ್ಲೇಮಲ್ಲಿ. ಇವಾಗ ನೋಡಿ, ಡಿಶ್ ಬಾಯ್ಲ್ ಆಗ್ತಾಯಿದೆ, ಚೆನ್ನಾಗಿ ಫ್ಲೇವರ್ಸ್ ಗಮ್ ಅಂತ ಎಲ್ಲ ಅಬ್ಸಾರ್ಬ್ ಆಗಿದೆ. ಮತ್ತೆ ಒಂದ್ಸತಿ ಒಂದು ಮಿಕ್ಸ್ ಕೊಡಿ ಅದಕ್ಕೆ. ನೋಡಿ ಎಲ್ಲ ಬೆಂದಿದೆ, ನಿಮ್ಗೊಂದು ಬೇಳೆ ಕಾಣುತ್ತಾ ನೋಡಿ ಅಲ್ಲಿ, ಹೌದಾ, ಕಡ್ಡೆಬೇಳೆ ಚೆನ್ನಾಗಿ ಬೆಂದು ಬಂದುಬಿಟ್ಟಿದೆ, ಅದ್ರಲ್ಲಿ ಮಿಕ್ಸ್ ಆಗಿಬಿಟ್ಟಿದೆ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡ್ಕೊಳ್ಳಿ, ಆಮೇಲಿಂದ ಒಗ್ಗರಣೆ ಹಾಕೋದು ಅವ್ರ ಇದು ಕೂಟದ ಪದ್ಧತಿ ಹಾಗೆ. ಈಗ 2 ಟೀಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಒಂದು ಪ್ಯಾನಲ್ಲಿ ಹಾಕ್ಕೊಂಡು ಫ್ಲೇಮ್ ರೆಡಿ. ಅದು ಕಾಯ್ತಲು ಅದಕ್ಕೆ ಬೇಳೆ ಸೈಜ್ದು ಮೆದು ಹಿಂಗೆ ಹಾಕಿ ಅದನ್ನು ಚೆನ್ನಾಗಿ ಒಂದ್ಸತಿ ಒಂದು ಫ್ರೈ ಮಾಡ್ಕೊಳ್ಳಿ. ಅದು ಆಗ್ತಾಯಿದೆ ಅನ್ಬೇಕಾದ್ರೆ 1/2 ಟೀಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ಳಿ ಅದಕ್ಕೆ. ಹಾಗೆ 1 ಟೀಸ್ಪೂನು ಸಾಸಿವೆ ಕಾಳು ಹಾಕ್ಕೊಳ್ಳಿ. ಈಗ ಇವಾಗ ಅದು ಹುರಿಯತ್ತೆ, ಇದು ಚಟ್ಪಟ ಅನ್ನತ್ತೆ. ಈಗ ರೆಡ್ ಚಿಲ್ಲಿ ಪೀಸಸ್ ಹಾಕ್ಕೊಳ್ಳಿ, ಕೆಂಪು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಕೊಡಿ ಅದಕ್ಕೆ. ಕರಿಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಆಗಿ ಆ ಎಣ್ಣೆಯಲ್ಲಿ ಕರುಮ್ ಕುರುಮ್ ಆಗಲಿ. ಈಗ ಅದನ್ನು ಡಿಶ್ಗೆ ಸೀಸನ್ ಮಾಡಿಬಿಡಿ, ಆಯ್ತಲ್ಲ. ಇವಾಗ ನಿಮಗೆ ಯಮ್ಮಿ ಪಡವಲ್ಕಾಯಿ ಆರ್ ಸ್ನೇಕ್ ಗಾರ್ಡ್ ಕೂಟು ರೆಡಿ ಆಯಿತು. ಇದನ್ನು ಚಪಾತಿ ರೊಟ್ಟಿ ಜೊತೆ ಕೂಡ ಸವಿಬೋದು, ತುಂಬ ಚೆನ್ನಾಗಾಗುತ್ತೆ. ಸ್ಟೀಮ್ಡ್ ರೈಸ್ ಜೊತೆ, ಹಾಟ್ ಅನ್ನ ಜೊತೆ ಸವಿಬೋದು. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ. ಕೆಲವು ಕೂಟ್ ರೆಸಿಪಿ ಲಿಂಕ್ಸ್ ಹಾಕಿರ್ತೀನಿ, ಚೆಕ್ ಮಾಡಿ. ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಬಾಯ್, ಸಿ ಯು ಲೇಟರ್.